ಸುವರ್ಣ ಮಧುಬಾಲ ಅಲ್ಲ ಈ ಕೃಷ್ಣ ಇನ್ ಸ್ವಲ್ಪ ನಿಧಾನಕ್ಕೆ ಬಂದಿದ್ರೆ ಏನಾಗ್ತಿತ್ತು ಮಧು ಅನ್ನೋ ಪ್ರಾಣಿಗೆ ಒಂದು ಗತಿ ಕಾಣಿಸ್ತಿದೆ ಆಮೇಲೆ ನಾನು ನೀನು ಆರಾಮಾಗಿ ಜೀವನ ನಡೆಸಬಹುದಿತ್ತಲ್ಲ ಎಲ್ಲ ಹಾಳು ಮಾಡಿಬಿಟ್ಟ ಲೇ ಮಧು ನೀನು ಇವತ್ತೇನೋ ಬಚಾವಾಗಿರಬಹುದು ಅದು ನನ್ನ ದಡ್ಡತನದಿಂದಲೇ ಅಂತ ಅನ್ಕೋತೀನಿ ನಾನೇ ಕರೆಕ್ಟ್ ಪ್ಲಾನ್ ಮಾಡ್ಕೊಂಡಿಲ್ಲ ಡೋರ್ ಲಾಕ್ ಮಾಡ್ಕೋಬೇಕಿತ್ತು ಅಷ್ಟಾಗಿದ್ರೆ ಕೃಷ್ಣ ಕೂಡ ಒಳಗೆ ಬರ್ತಿರಲಿಲ್ಲ ಇವತ್ತು ಹೀಗಾಯ್ತು ನೀನು ಉಳ್ಕೊಂಡೆ ಆದ್ರೆ ನಾಳೆ ನಾನು ಮಾಡೋ ಪ್ಲಾನ್ ನಲ್ಲಿ ನಿನ್ನ ಬಚಾವಾಗೋಕೆ ಚಾನ್ಸ್ ಇಲ್ಲ ಮಧು ನಿನ್ನ ಸಾವು ನನ್ನ ಕೈಲೇ ಅಂತ ನಿರ್ಧಾರ ಆಗಿದೆ ಕಣೆ ಯಾರು ತಪ್ಪಿಸಕಾಗಲ್ಲ ಆ ದೇವರೇ ಬಂದ್ರು ಕೈ ಕಟ್ಕೊಂಡು ನಿಲ್ಲಬೇಕು ನಕ್ತಿರಾ ನಗಿ ನಗಿ ಲೇ ಮಧು ಇವತ್ತು ನಿನ್ನ ಜೀವನದ ಕೊನೆ ನಗು ಅದೆಷ್ಟು ನಕ್ತಿ ನಗು ಸರಿ ಕಾಣದೇ ಇರಬಹುದು ನಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೋಬಹುದು ರೀ ಆಯ್ತಾಯ್ತು ಇನ್ನೊಂದ್ ಎರಡು ದಿನ ಅವಳನ್ನ ಇಲ್ಲಿಂದ ಕಳಿಸಿದ್ರಾಯ್ತು ಆಮೇಲೆ ಹೋಗಿಪ್ಪ ಅಂದ್ರೆ ನೀವು ಅವ್ರಿಗೆ ಬೇರೆ ಮನೆ ವ್ಯವಸ್ಥೆ ಮಾಡಿದ್ದೀರಾ ಓ ಎಲ್ಲ ವ್ಯವಸ್ಥೆನೂ ಆಗಿದೆ ಇನ್ನೊಂದು ಎರಡು ಮೂರು ದಿನ ಅಷ್ಟೇ ಅವಳು ಸ್ವಲ್ಪ ಚೇತರಿಸ್ಕೊಂಡ್ರೆ ಇಲ್ಲಿಂದ ಕಳಿಸ್ಬೋದು ಆಮೇಲೆ ಅವಳಿಗೆ ಹೇಗೆ ಬೇಕೋ ಹಾಗೆ ಬದುಕೊಳ್ಳಿ ಪಾಪ ರೀ ಸೋನಿಯಾ ಅವರು ಅವ್ರ ಅಮ್ಮನ ಬಿಟ್ಟು ಈಗ ಒಬ್ಬರೇ ಇದ್ದಾರೆ ಅಂದ್ರೆ ಅವ್ರ ಮನಸ್ಸಿಗೆ ಅದೆಷ್ಟು ನೋವಾಗಿರಬಹುದು ಇಲ್ಲ ಮಧು ಹೀಗೆ ಯೋಚನೆ ಮಾಡೋದು ತಪ್ಪಾಗುತ್ತೆ ಯಾಕ್ರಿ ನಿನಗೆ ಗೊತ್ತಲ್ಲ ಮಧು ಅವರಮ್ಮ ಲೀಲಾ ಯಾವ ಥರದವಳು ಅಂತ ಮಗಳನ್ನ ಇಲ್ಲಿ ಒಬ್ಳೆ ಬಿಟ್ಟಿದ್ದಾಳೆ ಆ ಲೀಲಾ ಅಂದ್ರೆ ಇಲ್ಲಿ ಏನೋ ನಡೀತಾ ಇರೋದಂತೂ ನಿಜ ಅನುಮಾನ ಪಡೋದು ತಪ್ಪಾಗತ್ತೆ ಯಾರೊಬ್ರು ಬದಲಾಗಿದ್ದಾರೆ ಅಂದ್ರೆ ನಾವನ್ನ ನಂಬಬೇಕು ಅದನ್ನ ಬಿಟ್ಟು ನಾವು ಈಗ ಅನುಮಾನಿಸ್ತಾ ಇದ್ರೆ ಅವ್ರು ಮೊದ್ಲಿಗಿಂತ ಕೆಟ್ಟವರಾಗ್ತಾರೆ ಈಗ ಸೋನಿಯಾ ಅವ್ರನ್ನ ನೋಡ್ತಾ ಇದ್ರೆ ಅವ್ರು ಹಳೇದನ್ನೆಲ್ಲ ಮರ್ತಿದ್ದಾರೆ ಅನ್ಸುತ್ತೆ ಮರ್ತಿದ್ದಾಳೋ ನೆನಪಲ್ಲಿ ಇಟ್ಕೊಂಡಿದ್ದಾಳೋ ಅದ್ ನನಗ್ ಬೇಡ ಆದ್ರೆ ನನ್ನ ನಿನ್ನ ಮಧ್ಯೆ ಮತ್ತೆ ಮೂರನೇ ಅವ್ರು ಯಾರು ಬರೋದ್ ಬೇಡ ಅದಕ್ಕೆ ಅವಳನ್ನ ಇಲ್ಲಿಂದ ಕಳಿಸ್ಬಿಡೋಣ ಇನ್ನು ನಿಮ್ಮ ಮತ್ತೆ ಆ ಉಮಾದೇವಿ ಅವರಿಲ್ಲಿಗೆ ಬಂದ್ರೆ ಮತ್ತೆ ರಣರಂಗ ಆಗತ್ತೆ ಅದಕ್ಕೆ ನಾನು ಯಾವುದೇ ಚಾನ್ಸು ತಗೊಳ್ಳೋದಿಲ್ಲ ಈ ಮನೆಯಲ್ಲಿ ನಾನು ನೀನು ಇಬ್ಬರೇ ಇರಬೇಕು ಅಷ್ಟೇ ಇದು ನಮ್ಮದೇ ಪ್ರಪಂಚ